Hi friends and my dear students. Nam class future videos kuda notification nimge barbeku anadadre kelage iruvanta subscribe button anna click maadi. Subscribe aadre naavu munde maaduvanta ella videos kulu kuda nimge notified agutte. So today class about problems on royalty. Hello friends, this is Priyanka. Today let us learn about the concept called royalty. The question is, Mr. B limited took a lease of mine from A on a royalty of rupees 50 paise per ton of coal, raised with minimum rent of rupees 40,000 per annum and power to recover short working for the first 5 years, the output as follows. What the question tells is, Mr. B limited took a lease of mine from A. Mr. B ಅನ್ನೋರು A ಹತ್ರ ಲೀಸ್ಗೆ ಮೈನ್ ನ ತಗೊಂಡಿರ್ತಾರೆ. ಅದು ರಾಯಲ್ಟಿ ಪ್ರಕಾರ 50 paise ಪರ್ ಟನ್ ಆಗಿರುತ್ತೆ. ದೆನ್ ಮಿನಿಮಮ್ ರೆಂಟ್ ಇಸ್ 40,000 ಆಗಿರುತ್ತೆ. ದೆನ್ ನಾವು ಶಾರ್ಟ್ ವರ್ಕಿಂಗ್ನ ರಿಕವರ್ ಮಾಡೋದು 5 ಇಯರ್ಸ್ ಅಲ್ಲಿ ರಿಕವರ್ ಮಾಡ್ಕೋಬಹುದು ಅಂತ ಹೇಳಿದ್ದಾರೆ. ನಾವು ರಾಯಲ್ಟಿ ಮಾಡುವಾಗ ನಮಗೆ ಇಯರ್ ಮತ್ತು ಪ್ರೊಡಕ್ಷನ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಯರ್ 2001, 2002, 2003, 2004, 2005. ಪ್ರೊಡಕ್ಷನ್ 2001 10,000 ಆಗಿದೆ, 2002 48,000 ಆಗಿದೆ, 2003 80,000 ಆಗಿದೆ, 2004 120,000 ಆಗಿದೆ, 2005 ಕೂಡ 120,000 ಪ್ರೊಡಕ್ಷನ್ ಆಗಿದೆ. ಶೋ ನೆಸೆಸರಿ ಲೆಡ್ಜರ್ ಅಕೌಂಟ್ಸ್. ನೆಸೆಸರಿ ಲೆಡ್ಜರ್ ಅಕೌಂಟ್ಸ್ನ ನಾವು ಶೋ ಮಾಡಬೇಕಾಗಿರುತ್ತೆ. ನಾವು ಯಾವಾಗೂ ರಾಯಲ್ಟಿ ಮಾಡುವಾಗ ಅದರದ್ದೊಂದು ಟೇಬಲ್ ಇರುತ್ತೆ. ನಾವು ಆ ಟೇಬಲ್ ಬೇಸ್ ಮೇಲೆ ಸಮ್ ಮಾಡಬೇಕಾಗಿರುತ್ತೆ. ಆ ಟೇಬಲಲ್ಲಿ ಏನೇನಿರುತ್ತೆ ಅಂದರೆ ಇಯರ್, ಪ್ರೊಡಕ್ಷನ್, ರಾಯಲ್ಟಿ, ಮಿನಿಮಮ್ ರೆಂಟ್, ಶಾರ್ಟ್ ವರ್ಕಿಂಗ್, ಸರ್ಪ್ಲಸ್, ಶಾರ್ಟ್ ವರ್ಕಿಂಗ್ ರಿಕವರ್ಡ್, ನಾಟ್ ರಿಕವರ್ಡ್, ಅಮೌಂಟ್ ಪೇಯ್ಡ್. ಇಯರ್ ಅಂದರೆ ಅವ್ರು ಕೊಟ್ಟಿರೋ ಇಯರ್ ಬರೀಬೇಕು. ಪ್ರೊಡಕ್ಷನ್ ಅಂದರೆ ಅವರೇ ಕೊಟ್ಟಿರ್ತಾರೆ, ಪ್ರೊಡಕ್ಷನ್ ಬರೀಬೇಕು. ರಾಯಲ್ಟಿನೂ ಅವರೇ ಕೊಟ್ಟಿದ್ದಾರೆ 50 paise ಅಂತ, ಸೊ ಅದನ್ನು ಬರೀಬೇಕು. ಮಿನಿಮಮ್ ರೆಂಟು ಅವರೇ ಕೊಟ್ಟಿದ್ದಾರೆ 40,000 ಅಂತ, ಸೊ ಅದನ್ನೇ ಬರೀಬೇಕು. ಶಾರ್ಟ್ ವರ್ಕಿಂಗ್ ನಮಗೆ ಹೇಗೆ ಬರುತ್ತೆ ಅಂದರೆ, ಮಿನಿಮಮ್ ರೆಂಟ್ಗಿಂತ ರಾಯಲ್ಟಿ ಏನಾದರೂ ಕಡಿಮೆ ಇತ್ತು ಅಂದರೆ ಶಾರ್ಟ್ ವರ್ಕಿಂಗ್ ಆಗುತ್ತೆ. ಸರ್ಪ್ಲಸ್ ಹೇಗೆ ಅಂತ ಅಂದರೆ, ಮಿನಿಮಮ್ ರೆಂಟ್ಗಿಂತ ರಾಯಲ್ಟಿ ಏನಾದರೂ ಜಾಸ್ತಿ ಇತ್ತು ಅಂದರೆ ನಮಗೆ ಸರ್ಪ್ಲಸ್ ಆಗುತ್ತೆ. ಶಾರ್ಟ್ ವರ್ಕಿಂಗ್ ರಿಕವರ್ಡ್ ನಾಟ್ ರಿಕವರ್ಡ್ ಅಂದರೆ, ಶಾರ್ಟ್ ವರ್ಕಿಂಗಲ್ಲಿ ನಾವು ಎಷ್ಟು ರಿಕವರ್ ಮಾಡಿದ್ದೀವಿ, ಎಷ್ಟು ರಿಕವರ್ ಮಾಡಿಲ್ಲ ಅಂತ ಬರೀಬೇಕು. ದೆನ್ ಟೋಟಲ್ ಅಮೌಂಟ್ ಪೇಯ್ಡ್, ಲ್ಯಾಂಡ್ ಲಾರ್ಡ್ಗೆ ನಾವು ಎಷ್ಟು ಅಮೌಂಟ್ ಪೇ ಮಾಡ್ತೀವಿ ಅದನ್ನು ಅಮೌಂಟ್ ಪೇಯ್ಡ್ ಕಾಲಮಲ್ಲಿ ಬರೀಬೇಕಾಗತ್ತೆ. ಸೊ ಇಯರ್ 2001, 2002, 2003, 2004 and 2005. ಪ್ರೊಡಕ್ಷನ್ 10,000, 48,000, 80,000, 120,000, 120,000 ಆಗಿರುತ್ತೆ. ರಾಯಲ್ಟಿ ನಮಗೆ 50 paise ಕೊಟ್ಟಿದ್ದಾರೆ, ಬಟ್ ನಾವಿಲ್ಲಿ 0.5 ಅಂತ ಬರ್ಕೊಂಡಿದ್ದೀವಿ. ಯಾಕೆ ಅಂತ ಅಂದರೆ, 1 rupee ಈಸ್ ಈಕ್ವಲ್ ಟು 100 paise ಆಗಿರುತ್ತೆ. ಸೊ ಇಲ್ಲಿ 50 paise ಕೇಳಿದರೆ 1 rupeeಲಿ ಹಾಫ್ ಕೇಳಿರೋದ್ರಿಂದ ನಾವು 0.5 ಅಂತ ತೊಗೊತೀವಿ. ಸೊ ರಾಯಲ್ಟಿ ಇಂಟು ಪ್ರೊಡಕ್ಷನ್, ರಾಯಲ್ಟಿ ಅಮೌಂಟ್ 0.5 × 10,000 ಮಾಡಿದ್ರೆ 5,000 ಬರುತ್ತೆ. 0.5 × 48,000 ಮಾಡಿದ್ರೆ 24,000. 0.5 × 8,000 ಮಾಡಿದ್ರೆ 24,000. 0.5 × 80,000 ಈಸ್ ಈಕ್ವಲ್ ಟು 40,000. 0.5 × 120,000 ಈಸ್ ಈಕ್ವಲ್ ಟು 60,000. 0.5 × 120,000 ಈಸ್ ಈಕ್ವಲ್ ಟು 60,000 ಆಗುತ್ತೆ. ದೆನ್ ಮಿನಿಮಮ್ ರೆಂಟ್, ಮಿನಿಮಮ್ ರೆಂಟ್ ಈಸ್ 40,000 ಆಲ್ರೆಡಿ ಅವ್ರು ಕೊಟ್ಟಿದ್ದಾರೆ. ಸೊ ನಾವು 5 ಇಯರ್ಸ್ಗೂ ಮಿನಿಮಮ್ ರೆಂಟ್ ಸೇಮ್ ಆ್ಯಸ್ ಯೂಶಲ್ ಬರ್ಕೋಬೇಕು. ಸೊ ನಮಗೆ ಫಸ್ಟ್ ಇಯರಲ್ಲಿ ಶಾರ್ಟ್ ವರ್ಕಿಂಗ್ ಇದೆ, ಬಿಕಾಸ್ ಮಿನಿಮಮ್ ರೆಂಟ್ಗಿಂತ ನಮಗೆ ರಾಯಲ್ಟಿ ಕಡಿಮೆ ಇರೋದ್ರಿಂದ ಶಾರ್ಟ್ ವರ್ಕಿಂಗ್ ಇದೆ. ಸೊ ಹೇಗೆ ಅಂದರೆ, ಮಿನಿಮಮ್ ರೆಂಟ್ 40,000 ಇದೆ, ಬಟ್ ರಾಯಲ್ಟಿ 5,000 ಇದೆ. ಸೊ ಇದರಲ್ಲಿ ಡಿಫ್ರೆನ್ಸ್ ಎಷ್ಟಿದೆ ಅಂದರೆ 35,000 ಡಿಫ್ರೆನ್ಸ್ ಇದೆ. ಸೊ ಅದು ನಮಗೆ ಶಾರ್ಟ್ ವರ್ಕಿಂಗ್ ಆಗಿರುತ್ತೆ. ಸರ್ಪ್ಲಸ್ ಇರಲ್ಲ, ನಾವೇನು ರಿಕವರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಅಮೌಂಟ್ನ ನಾವು ಲ್ಯಾಂಡ್ ಲಾರ್ಡ್ಗೆ 40,000 ಪೇ ಮಾಡಬೇಕು. ನಾವು ನಮಗೆ ಶಾರ್ಟ್ ವರ್ಕಿಂಗ್ ಆದರೂ ಬಂದಿರಲಿ, ಸರ್ಪ್ಲಸ್ ಆದರೂ ಬಂದಿರಲಿ, ಮಿನಿಮಮ್ ರೆಂಟ್ ಅದು ನಾವು ಪೇ ಮಾಡಿರಲೇಬೇಕು ಲ್ಯಾಂಡ್ ಲಾರ್ಡ್ಗೆ. ಸೊ ಸೆಕೆಂಡ್ ಇಯರಲ್ಲಿ ಕೂಡ ನಮಗೆ ಶಾರ್ಟ್ ವರ್ಕಿಂಗ್ ಇರುತ್ತೆ, ಬಿಕಾಸ್ ರಾಯಲ್ಟಿಗಿಂತ ಮಿನಿಮಮ್ ರೆಂಟ್ ಜಾಸ್ತಿ ಇದೆ ನಮಗೆ. ಸೊ 40,000 24,000 ಮೈನಸ್ ಮಾಡಿದ್ರೆ ಶಾರ್ಟ್ ವರ್ಕಿಂಗ್ 16,000 ಆಗುತ್ತೆ. ಸರ್ಪ್ಲಸ್ ಯಾವುದೇ ರೀತಿ ಇಲ್ಲ. ಸೊ ನಾವಿಲ್ಲಿ ರಿಕವರ್ ಮಾಡೋಕ್ಕಾಗಲ್ಲ, ಬಿಕಾಸ್ ಶಾರ್ಟ್ ವರ್ಕಿಂಗ್ ಇದೆ. ದೆನ್ ನಾವು ಲ್ಯಾಂಡ್ ಲಾರ್ಡ್ಗೆ 40,000 ಅಮೌಂಟ್ನ ಪೇ ಮಾಡಬೇಕು. ದೆನ್ ಥರ್ಡ್ ಇಯರಲ್ಲಿ ನಮಗೆ ರಾಯಲ್ಟಿ 40,000 ಇದೆ, ಮಿನಿಮಮ್ ರೆಂಟು 40,000 ಇದೆ. ಎರಡೂ ಈಕ್ವಲ್ ಆಗಿರೋದ್ರಿಂದ ನಾವು ನಮಗೆ ಯಾವುದೇ ರೀತಿ ಶಾರ್ಟ್ ವರ್ಕಿಂಗ್ ಇರಲ್ಲ ಮತ್ತು ಸರ್ಪ್ಲಸ್ ಇರಲ್ಲ. ಸೊ ನಾವು ಅಲ್ಲಿ ರಿಕವರ್ ಮಾಡೋಕ್ಕಾಗಲ್ಲ, ಬಿಕಾಸ್ ನಮಗೆ ಶಾರ್ಟ್ ವರ್ಕಿಂಗು ಇಲ್ಲ, ಸರ್ಪ್ಲಸ್ಸು ಇಲ್ಲ. ಸೊ ನಾವು 40,000 ರುಪೀಸ್ ಲ್ಯಾಂಡ್ ಲಾರ್ಡ್ಗೆ ಪೇ ಮಾಡ್ತೀವಿ.
ನೆಕ್ಸ್ಟ್ 2004 ಅಲ್ಲಿ ಸೊ ನೋಡಿ 2004 ಅಲ್ಲಿ ನಿಮಗೆ ಏನಾಗಿದೆ ಅಂತ ಹೇಳಿದ್ರೆ ಮಿನಿಮಮ್ ರೆಂಟ್ ಗಿಂತ ರಾಯಲ್ಟಿ ಜಾಸ್ತಿ ಇದೆ ಸೊ ಮಿನಿಮಮ್ ರೆಂಟ್ 40,000 ಇದೆ ರಾಯಲ್ಟಿ 60,000 ಇದೆ ಸೊ ನಮಗೆ ನಮಗೆ ಸರ್ಪ್ಲಸ್ ಎಷ್ಟು ಮೈ ಇದೆ 20,000 ಇದೆ ಸೊ ಅವ್ರು ಮೊದಲೇ ಹೇಳಿದ್ರು ನಿಮಗೆ ಏನಾದರೂ ಮುಂದೆ ಪ್ರಾಫಿಟ್ ಆದರೆ ಮೊದಲೇ 5 ವರ್ಷದೊಳಗಡೆ ನೀವು ರಿಕವರ್ ಮಾಡಿ ಅಂತ ಹೇಳಿ ಮೇಲಿರುವಂತ 35,000 ಮತ್ತೆ 18,000 ಅದು ನಮಗೆ ಆಕ್ಚುಲಿ ಶಾರ್ಟ್ ವರ್ಕಿಂಗ್ ಆಗಿದೆ ಫಸ್ಟ್ 5 ಇಯರ್ಸ್ ಅಲ್ಲಿ ನಾವು ರಿಕವರ್ ಮಾಡ್ಕೋಬಹುದು ಅಂತ ಸೊ ನಾವು ಫೋರ್ತ್ ಇಯರ್ ಅಲ್ಲಿ ಶಾರ್ಟ್ ವರ್ಕಿಂಗ್ ಆಗಿರೋ 20,000 ರಿಕವರ್ ಮಾಡ್ತೀವಿ ಉಳಿದಿರೋದನ್ನ ನಾಟ್ ರಿಕವರ್ಬಿಲಿ ಹಾಕಲ್ಲ ಯಾಕೆಂದ್ರೆ ನಮಗೆ ಇನ್ನೂ 1 ವರ್ಷ ಚಾನ್ಸ್ ಇದೆ ರಿಕವರ್ ಮಾಡ್ಕೊಂತಾ ಇದೀವಿ ಸೊ ಇಲ್ಲಿ ನೆಕ್ಸ್ಟ್ ಇನ್ನೇನು ನಾಟ್ ರಿಕವರ್ಡ್ ಅಂದ್ರೆ ಅದು ಅಮೌಂಟ್ ಏನು ಬರೆಯೋ ಹಾಗಿರಲ್ಲ ಸೊ ಅಮೌಂಟ್ ನಾವು ಲ್ಯಾಂಡ್ ಲಾರ್ಡ್ಗೆ 40,000 ಪೇ ಮಾಡ್ತೀವಿ ದೆನ್ 2005 ಅಲ್ಲಿ 2005 ಅಲ್ಲಿ ಅಷ್ಟು ಕೂಡ ನಮಗೆ 60,000 ರಾಯಲ್ಟಿ ಬರುತ್ತೆ ಮಿನಿಮಮ್ ರೆಂಟ್ 40,000 ಇರುತ್ತೆ ನಮಗೆ ಇಲ್ಲೂ ಅಷ್ಟೇ ಸರ್ಪ್ಲಸ್ ಬರುತ್ತೆ 20,000 ಸರ್ಪ್ಲಸ್ ಬರುತ್ತೆ ಸೊ ಆ ಸರ್ಪ್ಲಸ್ ಕಾಲಮ್ಗೆ ನಾವು 20,000 ಬರೀಬೇಕು ಸೊ ಮತ್ತೆ ನಾವಿಲ್ಲಿ ರಿಕವರ್ ಮಾಡ್ಕೊಳ್ಳೋ ಚಾನ್ಸಸ್ ಇದೆ ಬಿಕಾಸ್ ಅವರು 5 ಇಯರ್ಸಲ್ಲಿ ರಿಕವರ್ ಮಾಡ್ಕೋಬೋದು ಅಂತ ಹೇಳಿದ್ದಾರೆ ಸೊ ನಾವಿಲ್ಲೂ ರಿಕವರ್ ಮಾಡ್ಕೊತೀವಿ ದೆನ್ ನಾವೆಷ್ಟು ರಿಕವರ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಅಂದರೆ ಲಗಲ್ಲ ಅಂತ ಅಂದರೆ 11,000 ನಾವು ರಿಕವರ್ ಮಾಡ್ಕೊಳ್ಳೋಕ್ಕಾಗಲ್ಲ ಬಿಕಾಸ್ ಇಲ್ಲಿ ನಮಗೆ ಶಾರ್ಟ್ ವರ್ಕಿಂಗ್ 35 + 16,000 ಟೋಟಲ್ 51,000 ನಮಗೆ ಶಾರ್ಟ್ ವರ್ಕಿಂಗ್ ಇರುತ್ತೆ ಬಟ್ ನಾವು 40,000 ನಾವು ರಿಕವರ್ ಮಾಡ್ಕೊತೀವಿ ಇನ್ನು 11,000 ರಿಕವರ್ ಮಾಡ್ಕೊಳ್ಳೋಕ್ಕಾಗಲ್ಲ ಸೊ ಅಮೌಂಟ್ ಪೇ ಮಾಡೋದು ಲ್ಯಾಂಡ್ ಲಾರ್ಡ್ಗೆ 40,000 ಅಮೌಂಟ್ ಫುಲ್ಲು ಪೇ ಮಾಡ್ತೀವಿ ಸೊ ಮಿನಿಮಮ್ ರೆಂಟ್ ಅಕೌಂಟ್ ಆ್ಯಸ್ ಪ್ರಾಬ್ಲಮಲ್ಲಿ ಹೇಳಿದ್ದಾರೆ ನೆಸೆಸರಿ ಲೆಡ್ಜರ್ ಅಕೌಂಟ್ಸ್ನ ಪ್ರಿಪೇರ್ ಮಾಡೋಕ್ಕೆ ಸೊ ನಮಗೆ ಇಲ್ಲಿ ಏನೇನು ನೆಸೆಸಿಟಿ ಇರುತ್ತೆ ಅಂದರೆ ಮಿನಿಮಮ್ ರೆಂಟ್ ಅಕೌಂಟ್ ನೆಸೆಸಿಟಿ ಇರುತ್ತೆ ಮತ್ತು ರಾಯಲ್ಟಿ ಅಕೌಂಟ್ ಇರುತ್ತೆ ಲ್ಯಾಂಡ್ ಲಾರ್ಡ್ ಅಕೌಂಟ್ ಮತ್ತು ಶಾರ್ಟ್ ವರ್ಕಿಂಗ್ ಅಕೌಂಟ್ ನೆಸೆಸರಿ ಇರುತ್ತೆ ಸೊ ಈ 4 ಅಕೌಂಟ್ನ ನಾವು ಓಪನ್ ಮಾಡ್ಕೊಬೇಕಾಗಿರುತ್ತೆ ಫಸ್ಟು ನಾವು ಮಿನಿಮಮ್ ರೆಂಟ್ ಅಕೌಂಟ್ನ ಓಪನ್ ಮಾಡಬೇಕು ಮಿನಿಮಮ್ ರೆಂಟ್ ಅಕೌಂಟಲ್ಲಿ ಏನೇನಿರುತ್ತೆ ಅಂದರೆ ಸೀರಿಯಲ್ ನಂಬರ್ ಪರ್ಟಿಕ್ಯುಲರ್ಸ್ ಅಮೌಂಟ್ ಸೀರಿಯಲ್ ನಂಬರ್ ಪರ್ಟಿಕ್ಯುಲರ್ಸ್ ಅಮೌಂಟ್ ಇರುತ್ತೆ ನಾವು ಮಿನಿಮಮ್ ರೆಂಟ್ ಅಕೌಂಟ್ ಹೇಗೆ ಓಪನ್ ಮಾಡಬೇಕಂತಂದರೆ ನಮಗೆ ಶಾರ್ಟ್ ವರ್ಕಿಂಗ್ ಎಷ್ಟು ಇಯರ್ ಆಗಿರುತ್ತೆ ಅಷ್ಟು ಇಯರಿಗೆ ಮಾತ್ರ ನಾವು ಮಿನಿಮಮ್ ರೆಂಟ್ ಅಕೌಂಟ್ನ ಓಪನ್ ಮಾಡಬೇಕಾಗಿರುತ್ತೆ ದೆನ್ ನಮಗೆ ಇಲ್ಲಿ ಶಾರ್ಟ್ ವರ್ಕಿಂಗ್ 2 ಇಯರ್ಸ್ ಆಗಿದೆ ಸೊ ನಾವು 2 ಇಯರ್ಸಿಗೆ ಮಾತ್ರ ಮಿನಿಮಮ್ ರೆಂಟ್ ಅಕೌಂಟ್ನ ಓಪನ್ ಮಾಡಿರ್ತೀವಿ ದೆನ್ ಡೆಬಿಟ್ ಆ್ಯಂಡ್ ಕ್ರೆಡಿಟ್ ದೆನ್ ಸೀರಿಯಲ್ ನಂಬರ್ ಅಂತಂದರೆ ನಮಗೆ ಪ್ರಾಬ್ಲಮಲ್ಲಿ ಏನಾದರೂ ಡೇಟ್ ಮೆನ್ಷನ್ ಮಾಡಿದ್ರು ಅಂತ ಅಂದರೆ ಡೇಟ್ನ ನಾವು ಇಲ್ಲಿ ಮೆನ್ಷನ್ ಮಾಡಬೇಕಾಗಿರುತ್ತೆ ನಮಗೆ ಇಲ್ಲಿ ಯಾವುದೇ ರೀತಿ ಮೆನ್ಷನ್ ಮಾಡಿಲ್ಲ ಸೊ ನಾನು ಸೀರಿಯಲ್ ನಂಬರ್ ಅಂತ ಬರ್ಕೊಂಡಿದ್ದೀನಿ ಬೈ ರಾಯಲ್ಟಿ ಅಕೌಂಟ್ 5,000 ಮಿನಿಮಮ್ ರೆಂಟ್ ಅಕೌಂಟಲ್ಲಿ 5,000 ರಾಯಲ್ಟಿ ಇರೋದ್ರಿಂದ 5,000 ರಾಯಲ್ಟಿ ಅಂತ ಕೊಡ್ತೀವಿ ಬೈ ಶಾರ್ಟ್ ವರ್ಕಿಂಗ್ 35,000 ನಮಗೆ ಶಾರ್ಟ್ ವರ್ಕಿಂಗು 35,000 ಇರುತ್ತೆ ಸೊ 35,000 ಶಾರ್ಟ್ ವರ್ಕಿಂಗ್ ಶೋ ಮಾಡ್ತೀವಿ ರಾಯಲ್ಟಿ 5,000 ಶೋ ಮಾಡ್ತೀವಿ ದೆನ್ ಟೋಟಲ್ 40,000 ಆಗುತ್ತೆ ನಾವು ಇಲ್ಲಿ ಬಂದಿರೋದು ಎಲ್ಲ ಪೇ ಮಾಡಬೇಕಾಗಿರೋದು ಲ್ಯಾಂಡ್ ಲಾರ್ಡ್ಗೆ ಸೊ ನಾವಿಲ್ಲಿ ಡೆಬಿಟ್ ಸೈಡಲ್ಲಿ 2 ಲ್ಯಾಂಡ್ಲಾರ್ಡ್ ಅಕೌಂಟ್ ಅಂತ ಶೋ ಮಾಡಿ 40,000 ಶೋ ಮಾಡ್ತೀವಿ ಬಿಕಾಸ್ ನಾವು ಅಮೌಂಟ್ನ ಲ್ಯಾಂಡ್ ಲಾರ್ಡ್ಗೆ ಪೇ ಮಾಡಿರ್ತೀವಿ ಎರಡೂ ಟ್ಯಾಲಿ ಮಾಡ್ತೀವಿ ದೆನ್ ಸೆಕೆಂಡ್ ಇಯರಲ್ಲಿ ನಮಗೆ ಶಾರ್ಟ್ ವರ್ಕಿಂಗ್ ಇದೆ ಸೊ ಅಲ್ಲೂ ನಾವು ಕ್ಯಾಲ್ಕುಲೇಟ್ ಮಾಡಬೇಕು ಬೈ ರಾಯಲ್ಟಿ ಅಕೌಂಟ್ 24,000 ಸೆಕೆಂಡ್ ಇಯರಲ್ಲಿ ನಮಗೆ ರಾಯಲ್ಟಿ ಇದೆ ಶಾರ್ಟ್ ವರ್ಕಿಂಗು 16,000 ಇದೆ ಸೊ ಇದನ್ನು ಟೋಟಲ್ ಮಾಡಿದ್ರೆ 40,000 ನಾವು ಲ್ಯಾಂಡ್ ಲಾರ್ಡ್ಗೆ ಪೇ ಮಾಡಬೇಕು ಸೊ 2 ಲ್ಯಾಂಡ್ಲಾರ್ಡ್ ಅಕೌಂಟ್ ಅಂತ ಶೋ ಮಾಡಿ 40,000 ಅಲ್ಲಿ ತೋರಿಸ್ಬೇಕಾಗಿರುತ್ತೆ ಆಮೇಲೆ ಎರಡೂ ಟ್ಯಾಲಿ ಮಾಡಬೇಕು ಸೊ ನೆಕ್ಸ್ಟ್ ಅಕೌಂಟ್ ಈಸ್ ರಾಯಲ್ಟಿ ಅಕೌಂಟ್ ರಾಯಲ್ಟಿ ಅಕೌಂಟ್ಗೂ ಸೇಮ್ ಸ್ಪೆಸಿಮನ್ ಬರುತ್ತೆ ಸೀರಿಯಲ್ ನಂಬರ್ ಪರ್ಟಿಕ್ಯುಲರ್ಸ್ ಅಮೌಂಟ್ ಸೀರಿಯಲ್ ನಂಬರ್ ಪರ್ಟಿಕ್ಯುಲರ್ಸ್ ಅಮೌಂಟ್ ಆವಾಗಲೇ ಹೇಳಿದೆ ನಾನು ಇಲ್ಲಿ ನಮಗೆ ಡೇಟ್ ಏನಾದರೂ ಪ್ರಾಬ್ಲಮಲ್ಲಿ ಮೆನ್ಷನ್ ಮಾಡಿದ್ರು ಅಂದರೆ ನಾವು ಇಲ್ಲಿ ಡೇಟ್ ಮೆನ್ಷನ್ ಮಾಡಬೇಕಂತ ನನಗಿಲ್ಲಿ ಯಾವುದೇ ರೀತಿ ಡೇಟ್ ಮೆನ್ಷನ್ ಮಾಡಿಲ್ಲ ಸೊ ನಾನು ಸೀರಿಯಲ್ ನಂಬರ್ ಅಂತ ಕೊಟ್ಟಿದ್ದೀನಿ ಡೆಬಿಟ್ ಆ್ಯಂಡ್ ಕ್ರೆಡಿಟ್ ರಾಯಲ್ಟಿ ಅಕೌಂಟ್ ಸೊ ನಾವು ಇಲ್ಲಿ 2 ಮಿನಿಮಮ್ ರೆಂಟ್ ಅಕೌಂಟ್ ಅಂತ ಯಾಕೆ ಶೋ ಮಾಡಿದ್ದೀವಿ ಅಂತಂದರೆ ಮಿನಿಮಮ್ ರೆಂಟ್ ಅಕೌಂಟಲ್ಲಿ ಬೈ ರಾಯಲ್ಟಿ ಅಕೌಂಟ್ ಅಂತ ಶೋ ಆಗಿದೆ 5,000 ಇದೆ ಸೊ ಮಿನಿಮಮ್ ರೆಂಟ್ ಅಕೌಂಟ್ 5,000 ಅಂತ ಶೋ ಮಾಡ್ತೀವಿ ಬಿಕಾಸ್ ಇಲ್ಲಿ ಮಿನಿಮಮ್ ರೆಂಟ್ ಅಕೌಂಟಲ್ಲಿ ರಾಯಲ್ಟಿನ 5,000 ಅಂತ ಶೋ ಮಾಡಿರ್ತೀವಿ ದೆನ್ ಬಂದಿರೋ ಬ್ಯಾಲೆನ್ಸ್ನ ಬೈ ಪ್ರಾಫಿಟ್ ಆ್ಯಂಡ್ ಲಾಸ್ ಅಂತ ಬರೆದು ಅದು ಅಮೌಂಟ್ನ 5,000 ಅಂತ ಬರೆದು ಎರಡೂ ಟ್ಯಾಲಿ ಮಾಡ್ತೀವಿ ದೆನ್ ಸೆಕೆಂಡ್ ಇಯರಲ್ಲಿ ಕೂಡ ನಮಗೆ ರಾಯಲ್ಟಿ ಮಿನಿಮಮ್ ರೆಂಟ್ ಅಕೌಂಟಲ್ಲಿರೋದ್ರಿಂದ ಸೊ ಸೆಕೆಂಡ್ ಇಯರ್ ಕೂಡ ಮಿನಿಮಮ್ ರೆಂಟ್ ಅಕೌಂಟ್ 24,000 ಅಂತ ಶೋ ಮಾಡ್ತೀವಿ ಬಿಕಾಸ್ ರಾಯಲ್ಟಿ ಬೈ ಆಗಿದೆ ಇಲ್ಲಿ 2 ಆಗಿರುತ್ತೆ 24,000 ಇಲ್ಲಿ ಬರೀತೀವಿ ಬಂದಿರೋ ಬ್ಯಾಲೆನ್ಸನ್ನು ನಾವು ಬೈ ಪ್ರಾಫಿಟ್ ಆ್ಯಂಡ್ ಲಾಸ್ ಅಂತ ಬರೆದು 24,000 ಇಲ್ಲಿ ಎರಡೂ ಟ್ಯಾಲಿ ಮಾಡ್ತೀವಿ
ದೆನ್ ಥರ್ಡ್ ಇಯರಲ್ಲಿ ನಮಗೆ ಯಾವುದೇ ರೀತಿ ಇದು ಇರಲ್ಲ. ಸೊ ಟು ಲ್ಯಾಂಡ್ ಲಾರ್ಡ್, ನಾವು ಲ್ಯಾಂಡ್ ಲಾರ್ಡ್ಗೆ 40,000 ಪೇ ಮಾಡ್ತೀವಿ. ಸೊ ಟು ಲ್ಯಾಂಡ್ ಲಾರ್ಡ್ ಅಕೌಂಟ್ ಅಂತ ಬರೆದು 40,000 ಅವನಿಗೆ ಪೇ ಮಾಡ್ತೀವಿ. ಬಂದಿರೋ ಬ್ಯಾಲೆನ್ಸ್ ಪ್ರಾಫಿಟ್ ಆ್ಯಂಡ್ ಲಾಸ್ ಅಂತ ಬರೆದು 40,000 ಪೇ ಮಾಡಿ ಎರಡೂ ಬ್ಯಾಲೆನ್ಸ್ ಮಾಡ್ತೀವಿ. ಫೋರ್ತ್ ಇಯರಲ್ಲಿ ನಮಗೆ ಇನ್ನೊಂದು ಎಂಟ್ರಿ ಎಕ್ಸ್ಟ್ರಾ ಬರುತ್ತೆ. ದೆನ್ ಫಸ್ಟು ಲ್ಯಾಂಡ್ ಲಾರ್ಡ್ಗೆ ನಾವು 40,000 ಪೇ ಮಾಡಿರ್ತೀವಿ, 40,000 ಶೋ ಮಾಡ್ತೀವಿ. ದೆನ್ ನಮಗೆ ಇನ್ನೊಂದು ಎಂಟ್ರಿ ಬರುತ್ತೆ ಶಾರ್ಟ್ ವರ್ಕಿಂಗ್, ಬಿಕಾಸ್ ನಮಗೆ ಫೋರ್ತ್ ಇಯರಲ್ಲಿ ಶಾರ್ಟ್ ವರ್ಕಿಂಗ್ ಆಗಿರೋದ್ರಿಂದ ನಾವು ಶಾರ್ಟ್ ವರ್ಕಿಂಗ್ ಅಕೌಂಟ್ ಅಂತ ಶೋ. ನಮಗೆ ಶಾರ್ಟ್ ವರ್ಕಿಂಗ್ ಎಷ್ಟಾಗಿದೆ ಅಂದರೆ 20,000. ಅದು ರಿಕವರ್ ಮಾಡಿರೋ ಅಮೌಂಟ್ನ ನಾವಿಲ್ಲಿ ಬರೀಬೇಕಾಗಿರುತ್ತೆ. ನಾವು ರಿಕವರ್ ಮಾಡಿರೋ 20,000 ರಿಕವರ್ ಮಾಡಿರ್ತೀವಿ. ಸೊ ಅದನ್ನು ಇಲ್ಲಿ ಬರೀತೀವಿ. ಬಂದಿರೋ ಬ್ಯಾಲೆನ್ಸ್ನ ಪ್ರಾಫಿಟ್ ಆ್ಯಂಡ್ ಲಾಸ್ ಅಂತ ಬರೆದು 60,000, ಇದೆರಡು ಟೋಟಲ್ ಮಾಡಿ 60,000 ಬ್ಯಾಲೆನ್ಸ್ ಮಾಡ್ತೀವಿ. ದೆನ್ ಫಿಫ್ತ್ ಇಯರಲ್ಲೂ ಅಷ್ಟೇ, ನಮಗೆ ಶಾರ್ಟ್ ವರ್ಕಿಂಗ್ ಸರ್ಪ್ಲಸ್ ಬಂದಿರುತ್ತೆ, ನಾವು ರಿಕವರ್ ಮಾಡ್ಕೊಂಡಿರ್ತೀವಿ. ಟು ಲ್ಯಾಂಡ್ ಲಾರ್ಡ್ ಅಕೌಂಟ್ ಅವರಿಗೆ 40,000 ಪೇ ಮಾಡಿರ್ತೀವಿ, ಬಟ್ ಶಾರ್ಟ್ ವರ್ಕಿಂಗ್ ರಿಕವರ್ ಮಾಡಿರೋದು 20,000 ರಿಕವರ್ ಮಾಡಿರ್ತೀವಿ. ಬಂದಿರೋ ಬ್ಯಾಲೆನ್ಸ್ನ ಪ್ರಾಫಿಟ್ ಆ್ಯಂಡ್ ಲಾಸ್ ಅಂತ ಬರೆದು ಅಮೌಂಟ್ನ ಟೋಟಲ್ ಮಾಡಿ ಎರಡನ್ನು ಟ್ಯಾಲಿ ಮಾಡ್ತೀವಿ. ಸೊ ನೆಕ್ಸ್ಟ್ ಈಸ್ ಲ್ಯಾಂಡ್ ಲಾರ್ಡ್ ಅಕೌಂಟ್. ಲ್ಯಾಂಡ್ ಲಾರ್ಡ್ ಅಕೌಂಟ್ ಸ್ಪೆಸಿಮನ್ ಕೂಡ ಸೇಮ್ ಬರುತ್ತೆ, ಸೀರಿಯಲ್ ನಂಬರ್ ಪರ್ಟಿಕ್ಯುಲರ್ಸ್ ಅಮೌಂಟ್, ಸೀರಿಯಲ್ ನಂಬರ್ ಪರ್ಟಿಕ್ಯುಲರ್ಸ್ ಅಮೌಂಟ್. ಇದರಲ್ಲಿ ನಾವು ಲ್ಯಾಂಡ್ ಲಾರ್ಡ್ ಅಕೌಂಟ್ ಯಾವ್ಯಾವ ಅಕೌಂಟಲ್ಲಿ ಬರೆದಿದ್ದೀವಿ ಅಂತ ಬರೀಬೇಕು. ಲ್ಯಾಂಡ್ ಲಾರ್ಡ್ ಅಕೌಂಟು ಯಾವ್ಯಾವ ಅಕೌಂಟಲ್ಲಿ ಡೆಬಿಟ್ ಆಗಿದೆ, ಯಾವ್ಯಾವ ಅಕೌಂಟಲ್ಲಿ ಕ್ರೆಡಿಟ್ ಆಗಿದೆ ಅನ್ನೋದನ್ನು ನೋಡಬೇಕು. ನೋಡ್ಬಿಟ್ಟು ಬರೀಬೇಕು. ನಮಗೆ ಮಿನಿಮಮ್ ರೆಂಟ್ ಅಕೌಂಟಲ್ಲಿ ಲ್ಯಾಂಡ್ ಲಾರ್ಡು ಟೂ ಸೈಡಲ್ಲಿದೆ, ಐ ಮೀನ್ ಡೆಬಿಟ್ ಸೈಡಲ್ಲಿದೆ, ಟೂ ಲ್ಯಾಂಡ್ ಲಾರ್ಡ್ ಅಕೌಂಟ್ 40,000. ಸೊ ಅದನ್ನು ಲ್ಯಾಂಡ್ ಲಾರ್ಡ್ ಅಕೌಂಟಲ್ಲಿ ನಾವು ಬೈ ಮಿನಿಮಮ್ ರೆಂಟ್ ಅಕೌಂಟ್ ಅಂತ 40,000 ಶೋ ಮಾಡಬೇಕು. ಬಂದಿರೋ ಬ್ಯಾಲೆನ್ಸ್ನ ನಾವು ಬ್ಯಾಂಕ್ ಅಕೌಂಟ್ ಅಂತ ಶೋ ಮಾಡ್ತೀವಿ, ಬಿಕಾಸ್ ನಾವು ಲ್ಯಾಂಡ್ ಲಾರ್ಡಿಗೆ ಪೇ ಮಾಡೋ ಅಮೌಂಟು ಬ್ಯಾಂಕಿಗೆ ಹಾಕ್ತೀವಿ. ಸೊ ಅದು ಬ್ಯಾಂಕಿಗೆ ಹೋಗುತ್ತಲ್ವ. ಸೊ ಲ್ಯಾಂಡ್ ಲಾರ್ಡ್ ಅಕೌಂಟಲ್ಲಿ ಬ್ಯಾಲೆನ್ಸ್ ಬಂದಿರೋದನ್ನು 40,000 ನಾವು ಬ್ಯಾಂಕ್ ಅಕೌಂಟ್ ಅಂತ ಶೋ ಮಾಡ್ತೀವಿ. ಸೊ ಎರಡನ್ನೂ ಟ್ಯಾಲಿ ಮಾಡ್ತೀವಿ. ಸೆಕೆಂಡ್ ಇಯರ್ ಕೂಡ ನಮಗೆ ಲ್ಯಾಂಡ್ ಲಾರ್ಡು ಮಿನಿಮಮ್ ರೆಂಟ್ ಅಕೌಂಟಲ್ಲೇ ಇರೋದು ಸಿಗುತ್ತೆ. ಲ್ಯಾಂಡ್ ಲಾರ್ಡ್ ಅಕೌಂಟ್ ಟು ಲ್ಯಾಂಡ್ ಲಾರ್ಡ್ ಅಕೌಂಟ್. ಸೊ ಇಲ್ಲಿ ಬೈ ಮಿನಿಮಮ್ ರೆಂಟ್ ಅಕೌಂಟ್ 40,000 ಆಗುತ್ತೆ, ಟು ಬ್ಯಾಂಕ್ ಅಕೌಂಟ್ 40,000. ಎರಡನ್ನೂ ಟ್ಯಾಲಿ ಮಾಡ್ತೀವಿ. ನೆಕ್ಸ್ಟ್ ಥರ್ಡ್ ಇಯರಲ್ಲಿ ನಮಗೆ ರಾಯಲ್ಟಿ ಅಕೌಂಟಲ್ಲಿ ಲ್ಯಾಂಡ್ ಲಾರ್ಡ್ ಬರುತ್ತೆ. ಸೊ ಟೂ ಲ್ಯಾಂಡ್ ಲಾರ್ಡ್ ಅಕೌಂಟ್, ಅದನ್ನು ನಾವು ಬೈ ರಾಯಲ್ಟಿ ಅಕೌಂಟ್ ಅಂತ ಶೋ ಮಾಡ್ತೀವಿ, 40,000. ಸೊ ಬಂದಿರೋ ಬ್ಯಾಲೆನ್ಸ್ನ ಬ್ಯಾಂಕ್ ಅಕೌಂಟ್ ಅಂತ ಶೋ ಮಾಡ್ತೀವಿ, 40,000 ಆಗುತ್ತೆ. ದೆನ್ ಫೋರ್ತ್ ಇಯರಲ್ಲೂ ಕೂಡ ನಮಗೆ ರಾಯಲ್ಟಿ ಅಕೌಂಟಲ್ಲಿ ಲ್ಯಾಂಡ್ ಲಾರ್ಡ್ ಅಕೌಂಟ್ ಇರುತ್ತೆ, ಟೂ ಲ್ಯಾಂಡ್ ಲಾರ್ಡ್ ಅಕೌಂಟ್ 40,000. ಸೊ ಅದನ್ನು ಬೈ ರಾಯಲ್ಟಿ ಅಕೌಂಟ್ 40,000. ಬಂದಿರೋ ಬ್ಯಾಲೆನ್ಸ್ ಬ್ಯಾಂಕ್ ಅಕೌಂಟ್ ಅಂತ ಶೋ ಮಾಡಿ 40,000 ಶೋ ಮಾಡ್ತೀವಿ. ಫಿಫ್ತ್ ಇಯರ್ ಕೂಡ ನಮಗೆ ಲ್ಯಾಂಡ್ ಲಾರ್ಡ್ ಅಕೌಂಟ್ ಇರುತ್ತೆ, ಲ್ಯಾಂಡ್ ಲಾರ್ಡ್ ಅಕೌಂಟ್ ಇರುತ್ತೆ ರಾಯಲ್ಟಿ ಅಕೌಂಟಲ್ಲಿ. ಸೊ ಅಲ್ಲೂ ಅಷ್ಟೇ, ಬೈ ರಾಯಲ್ಟಿ ಅಕೌಂಟ್ 40,000, ಟು ಬ್ಯಾಂಕ್ ಅಕೌಂಟ್ 40,000. ಎರಡೂ ಟ್ಯಾಲಿ ಮಾಡ್ತೀವಿ. ಸೊ ಫೈನಲಿ ಶಾರ್ಟ್ ವರ್ಕಿಂಗ್ ಅಕೌಂಟ್. ಶಾರ್ಟ್ ವರ್ಕಿಂಗ್ ಅಕೌಂಟ್ ಸ್ಪೆಸಿಮನ್ ಕೂಡ ಹೀಗಿರುತ್ತೆ, ಸೀರಿಯಲ್ ನಂಬರ್ ಪರ್ಟಿಕ್ಯುಲರ್ಸ್ ಅಮೌಂಟ್, ಸೀರಿಯಲ್ ನಂಬರ್ ಪರ್ಟಿಕ್ಯುಲರ್ಸ್ ಅಮೌಂಟ್. ಸೊ ಶಾರ್ಟ್ ವರ್ಕಿಂಗ್ ಅಕೌಂಟ್ ಯಾವ್ಯಾವ ಅಕೌಂಟಲ್ಲಿದೆ ಅದನ್ನೆಲ್ಲ ನಾವಿಲ್ಲಿ ಶೋ ಮಾಡಬೇಕಾಗಿರುತ್ತೆ. ಟೂ ಮಿನಿಮಮ್ ರೆಂಟ್ ಅಕೌಂಟ್. ಮಿನಿಮಮ್ ರೆಂಟ್ ಅಕೌಂಟಲ್ಲಿ ಶಾರ್ಟ್ ವರ್ಕಿಂಗ್ ಬೈ ಶಾರ್ಟ್ ವರ್ಕಿಂಗ್ ಆಗಿರುತ್ತೆ, 35,000. ಬೈ ಶಾರ್ಟ್ ವರ್ಕಿಂಗ್ ಅಕೌಂಟ್ 35,000, ಅದನ್ನು ನಾವು ಟೂ ಮಿನಿಮಮ್ ರೆಂಟ್ ಅಕೌಂಟ್ 35,000 ಅಂತ ಶೋ ಮಾಡ್ತೀವಿ. ಸೊ ಬಂದಿರೋ ಬ್ಯಾಲೆನ್ಸ್ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಅಂತ ಶೋ ಮಾಡಿ 35,000, 35,000 ಈಕ್ವಲ್ ಮಾಡ್ತೀವಿ. ಸೊ ಸೆಕೆಂಡ್ ಇಯರ್ಗೆ ನಾವು ಬಂದಿರೋ ಬ್ಯಾಲೆನ್ಸ್ ಕ್ಯಾರಿ ಮಾಡಿರೋದನ್ನು ಬ್ರೌನ್ ಡೌನ್ ಮಾಡ್ಕೊಬೇಕು, 35,000. ಸೊ ಇಲ್ಲೂ ಮಿನಿಮಮ್ ರೆಂಟ್ ಅಕೌಂಟಲ್ಲಿ ಇದೆ, ಶಾರ್ಟ್ ವರ್ಕಿಂಗ್ ಇದೆ ಸೆಕೆಂಡ್ ಇಯರು. ಸೊ 16,000 ಶಾರ್ಟ್ ವರ್ಕಿಂಗ್ ಆಗಿರೋದ್ರಿಂದ 16,000 ನಾವು ಶಾರ್ಟ್ ವರ್ಕಿಂಗ್ನ ಶೋ ಮಾಡಬೇಕು. ಸೊ ಇವೆರಡೂ ಟ್ಯಾಲಿ ಮಾಡಬೇಕು, 51,000 ಟೋಟಲ್ ಆಗುತ್ತೆ. ಅದು ಬ್ಯಾಲೆನ್ಸ್ ಕ್ಯಾರಿ ಡೌನ್ 51,000 ನಾವು ಈಕ್ವಲ್ ಮಾಡ್ತೀವಿ. ದೆನ್ ಬ್ಯಾಲೆನ್ಸ್ ಕ್ಯಾರಿ ಡೌನ್ನ ನಾವು ಥರ್ಡ್ ಇಯರ್ಗೆ ಬ್ರಾಡ್ ಡೌನ್ ಮಾಡ್ಕೊತೀವಿ, 51,000. ಇಲ್ಲಿ ಯಾವುದೇ ರೀತಿ ನಮಗೆ ಎಂಟ್ರೀಸ್ ಇಲ್ಲ. ಸೊ ಬೈ ಬ್ಯಾಲೆನ್ಸ್ ಕ್ಯಾರಿ ಡೌನ್ 51,000 ಮಾಡ್ತೀವಿ, 51,000 ಈಕ್ವಲ್ ಮಾಡ್ತೀವಿ. ಫೋರ್ತ್ ಇಯರ್ಗೆ 51,000 ಬ್ರಾಡ್ ಡೌನ್ ಮಾಡ್ಕೊತೀವಿ. ಫೋರ್ತ್ ಇಯರಲ್ಲಿ ನಮಗೆ ಶಾರ್ಟ್ ವರ್ಕಿಂಗ್ ರಿಕವರ್ ಆಗಿರೋದಿರುತ್ತೆ ರಾಯಲ್ಟಿ ಅಕೌಂಟಲ್ಲಿ. ರಾಯಲ್ಟಿ ಅಕೌಂಟ್ ರಿಕವರ್ ಆಗಿರೋದು 20,000 ಆಗಿರುತ್ತೆ. ಸೊ ರಿಕವರ್ ಮಾಡಿರೋದು ಆ ಅಮೌಂಟ್ನ ಬರೀಬೇಕು. ಸೊ ಇದರಲ್ಲಿ ಬಂದಿರೋ ಬ್ಯಾಲೆನ್ಸ್ನ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಅಂತ ಬರೆದು ಅಮೌಂಟ್ನ ಟ್ಯಾಲಿ ಮಾಡಿ 51,000 ಬರೀಬೇಕು. ಸೊ ಲಾಸ್ಟ್ ಇಯರ್ ಟು ಬ್ಯಾಲೆನ್ಸ್ ಬ್ರಾಡ್ ಡೌನ್ ಮಾಡ್ಕೋಬೇಕು. ಇಲ್ಲಿ ಬಂದಿರೋ ಕ್ಯಾರಿ ಡೌನ್ ಬ್ರಾಡ್ ಡೌನ್ ಮಾಡಿಕೊಂಡು 31,000 ಕ್ಯಾರಿ ಮಾಡಿಕೊಂಡಿರೋದು ಬ್ರಾಡ್ ಡೌನ್ ಆಗುತ್ತೆ, 31,000.
ಇಲ್ಲಿ ಫಿಫ್ತ್ ಇಯರ್ ನಮಗೆ ಶಾರ್ಟ್ ವರ್ಕಿಂಗ್ ಇರುತ್ತೆ, ಸೊ ಬೈ ರಾಯಲ್ಟಿ ಅಕೌಂಟ್ ರಿಕವರ್ ಮಾಡಿರೋದು, ಅದಕ್ಕೆ ರಿಕವರ್ಡ್ ರಾಯಲ್ಟಿ ಅಕೌಂಟ್ನ ಬೈ ಬ್ಯಾಲೆನ್ಸ್ ಬೈ ಅಕೌಂಟ್ ಅಂತ ಬರ್ತಿರ್ತೀವಿ, ರಿಕವರ್ ಮಾಡಿರ್ತೀವಿ. ಅದು 20,000 ಆಗಿರುತ್ತೆ. ಬಂದಿರೋ ನಮಗೆ ಫೈನಲಿ ಇಲ್ಲಿ ನಮ್ಮ ಲಾಸ್ಟಲ್ಲಿ ಅಮೌಂಟು ಮಿಕ್ಕತ್ತೆ. ಸೊ ಅದನ್ನು ನಾವು ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ ಅಂತ ಬರೀಬೇಕು, ಯಾಕಂದರೆ ನಾವು ಆ ಅಮೌಂಟ್ನ ರಿಕವರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ ಅಂತ ಬರೆದು ಎರಡನ್ನೂ ಟ್ಯಾಲಿ ಮಾಡಬೇಕು. ಥ್ಯಾಂಕ್ ಯು.